ಹಾಯ್ ಹಲೋ ಗಾಯ್ಸ್ ಎಲ್ಲರಿಗೂ ಬರುವ ಗೇಮಿಂಗ್ ಚಾನಲ್ಗೆ ಸ್ವಾಗತ ಸುಸ್ವಾಗತ ಸೊ ನಾನು ಇಲ್ಲಿ ಬಂದಿದ್ದು ಒಂದು ಸಿಂಪಲ್ಲು ನಿಮಗೆ ಗೊತ್ತಿರಬೇಕು ಸೋಲೋ ವಾರ್ ಟೂರ್ನಮೆಂಟ್ ಏನಿದೆ ಅದರ ರಿಜಿಸ್ಟ್ರೇಷನ್ ಕೂಡ ಸ್ಟಾರ್ಟ್ ಆಗ್ತಿದೆ ಈಗ ಸೊ ಯಾರ್ಯಾರು ಇಂಟ್ರೆಸ್ಟ್ ಇದ್ದೀರಾ ದಯವಿಟ್ಟು ಎಲ್ಲ ಈ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಒಂದು ರಿಜಿಸ್ಟ್ರೇಷನ್ ಫಾರ್ಮ್ ಇದೆ ಸೊ ಅದನ್ನು ಫಿಲ್ ಮಾಡಬೇಕು ಅದನ್ನು ಹೇಗೆ ಫಿಲ್ ಮಾಡಬೇಕು ಅಂತ ಕೂಡ ಹೇಳ್ತೀನಿ ಸ್ವಲ್ಪ ದಯವಿಟ್ಟು ನೋಟ್ ಮಾಡ್ಕೊಳ್ಳಿ ಆ ಥರ ಅಕಸ್ಮಾತು ಅದರಲ್ಲಿ ಸರಿಯಾಗಿ ಫಿಲ್ ಮಾಡಿಲ್ಲ ಅಂತ ಅಂದರೆ ನಿಮ್ಮ ಫಾರ್ಮ್ನ ನಾನು ಡಿಲೀಟ್ ಮಾಡ್ತೀನಿ ಸೊ ಎಲ್ಲ ರೆಸ್ ಕಂಡು ಕಂಡ್ ಕಂಪಲ್ಸರಿ ನಾವು ಕೇಳಿರೋ ಡಿಟೇಲ್ಸ್ ಇರಬೇಕು ಸೊ ಅದನ್ನು ಹೇಗೆ ಫಿಲ್ ಮಾಡೋದು ಅಂತ ಕೂಡ ಹೇಳ್ತೀನಿ ಸೊ ಮೊದಲಿಗೆ ಈ ವಿಡಿಯೋದಲ್ಲಿ ಕೆಳಗಡೆ ಡಿಸ್ಕ್ರಿಪ್ಷನ್ ಅಂತ ಇದೆ ಆ ಡಿಸ್ಕ್ರಿಪ್ಷನಲ್ಲಿ ಒಂದು ಲಿಂಕ್ ಇದೆ ಗಾಯ್ಸ್ ಆ ಲಿಂಕ್ ಕಾಪಿ ಮಾಡಿರ್ತೀನಿ ಆ ಲಿಂಕಲ್ಲಿ ನಿಮಗೆ ಒಂದು ಪೇಜ್ ಓಪನ್ ಆಗುತ್ತೆ ಅದು ಹೇದು ಯಾವ ಥರ ಓಪನ್ ಆಗುತ್ತೆ ಅಂತ ಹೇಳ್ತೀನಿ ಓಕೆ ಇಲ್ಲಿ ಸರ್ವೆ ಹಾರ್ಟ್ ಅಂತ ಇದೆ ಗಾಯ್ಸ್ ಓಕೆ ಇದು ಸರ್ವೆ ಹಾರ್ಟ್ ಓಪನ್ ಆಗುತ್ತೆ ನಿಮಗೆ ಫಸ್ಟು ಅದನ್ನು ಲಿಂಕ್ ಓಪನ್ ಮಾಡಿದಾದಮೇಲೆ ನೋಡಿ ಈ ಥರ ಪೇಜ್ ಬರುತ್ತೆ ಕಾಲಭೈರವ ಸೋಲೋ ಟೂರ್ನಮೆಂಟ್ ಓನ್ಲಿ ಫರ್ ಸಬ್ಸ್ಕ್ರೈಬರ್ಸ್ ಅಂತ ಸೊ ಸೋಲೋ ಮೇಲೆ ನೀವು ಕ್ಲಿಕ್ ಮಾಡಿ ಗೈಸ್ ನೋಡಿ ಈ ಥರ ಮೂರು ಆಪ್ಷನ್ ಇರುತ್ತೆ ನೇಮ್ ಇನ್ ಗೇಮ್ ಅಂತ ಇರುತ್ತೆ ನಿಮ್ಮ ನೇಮಲ್ಲ ಗೈಸ್ ಇದು ನಿಮ್ಮ ಗೇಮಲ್ಲಿ ಏನು ನೇಮ್ ಕೊಟ್ಟಿದ್ದೀರಾ ಎಕ್ಸಾಂಪಲ್ ನನ್ನ ಇದ್ದೀನಿ ನಾನು ಕೆ ಬಿ ಲೋಹಿತ್ ಅಂತ ನೀವು ಟೈಪ್ ಮಾಡಿ ದಯವಿಟ್ಟು ನಿಮ್ಮ ಗೇಮ್ ನೇಮ್ ಏನಿದೆ ಅದನ್ನು ಕಾಪಿ ಮಾಡಿ ಇಲ್ಲಿಗೆ ಅಲ್ಲಿಂದ ಗ ಗೇಮ್ ನೇಮ ಇದು ಮಾಡ್ಕೊಂಡು ಇಲ್ಲಿ ಕಾಪಿ ಮಾಡಿ ಸೊ ಅಲ್ಲಿ ಒಂದು ಪಾಯಿಂಟು ಕೂಡ ಅದು ಇದು ಚೇಂಜ್ ಆಗಿತ್ತು ಅಂತಂದರೆ ರೂಮಲ್ಲಿ ನಾನು ಆ ನೇಮ್ನ ಕ್ಲಿಕ್ ಮಾಡ್ತೀನಿ ಸೊ ಗೇಮ್ ಯು ಐ ಡಿನೂ ಕೂಡ ಕರೆಕ್ಟಾಗಿ ಪ ಕಂಪಲ್ಸರಿ ಕೊಡಲೇಬೇಕು ಹಾಗೆ ಒಂದು ಪರ್ಮನೆಂಟ್ ವಾಟ್ಸಪ್ ನಂಬರ್ ಯಾವುದು ಚೇಂಜ್ ಆಗಿರಬಾರ್ದು ಒಂದೇ ನಂಬರ್ ಕೊನೆವರೆಗೂ ಇರಬೇಕು ಗೈಸ್ ಮತ್ತು ಮಧ್ಯದಲ್ಲಿ ಏನಾದರೂ ನೀವು ನಂಬರ್ ಚೇಂಜ್ ಗೀಂಜ್ ಮಾಡಿದ್ರೆ ಸೊ ನಾನು ಅಲ್ಲಿ ಗ್ರೂಪ್ಗೆಲ್ಲ ಆ್ಯಡ್ ಮಾಡೋದಕ್ಕಾಗೋದಿಲ್ಲ ಸೊ ಪರ್ಮನೆಂಟ್ ನಂಬರು ಆಕ್ಟಿವ್ ಇರೋ ನಂಬರ್ ಕೊಡಿ ಸೊ ಇಷ್ಟೇ ನೀವು ರಿಕ್ವೈರ್ಮೆಂಟು ಒಂದು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಬೇಕು ಓಕೆ ನೋಡಿ ನಾನು ಸಬ್ಮಿಟೆಡ್ ಅಂತ ಆಯಿತು ಸಬ್ಮಿಟ್ ಆಗಿದೆ ಓಕೆ ಆಮೇಲೆ ಒಂದು ಫಸ್ಟ್ ಒಂದು ನೀವು ಸಬ್ಸ್ಕ್ರೈಬ್ ಆಗಿರಬೇಕು ನೆಕ್ಸ್ಟು ಈ ಕೇಳಿರೋಂಥ ಮೂರು ಏನಿದೆ ಮೂರು ಇವನ್ನು ಕಂಪ್ಲೀಟಾಗಿ ಕರೆಕ್ಟಾಗಿ ಮಾಡಬೇಕು ಕರೆಕ್ಟಾಗಿ ಒಂದು ಯಾವುದಾದ್ರೂ ಒಂದು ಸ್ಲಾಟ್ನ ನೀವು ಕಂಪ್ಲೀಟ್ ಮಾಡಿಲ್ಲ ಅಂತಂದರೆ ಡಿ ನಾನಲ್ಲಿ ಅಡ್ ಇದನ್ನೇ ಡಿಲೀಟ್ ಮಾಡ್ತೀನಿ ಸೊ ಅರ್ಥ ಮಾಡ್ಕೊಳ್ಳಿ ಎಲ್ಲ ಕರೆಕ್ಟಾಗಿರಲಿ